Good morning, everyone. Myself, Sandeep Pake, Assistant Professor in Commerce. Now, I am going to present a lecture on the topic Agricultural Income, Chapter 1. This chapter includes following items: Introduction, Definition, Assessee, Person, Assessment Year and Previous Year, Income, Agricultural Income, Gross Total Income, Taxable Income, Permanent Account Number, PAN, Income Tax Rates of Relevant Assessment Year for Individual Assessee. First of all, we shall know about question on Agricultural Income. Section B ಇರ್ಬೋದು, ಸೆಕ್ಷನ್ ಸಿ ಅಲ್ಲಿ ಒಂದು ಕ್ವಶನ್ ಬರುತ್ತೆ ಅಗ್ರಿಕಲ್ಚರಲ್ ಇನ್ಕಮಿನ ಮೇಲೆ. ಪ್ರತಿ ವರ್ಷ ಕೇಳ್ತಾರೆ, ಕಂಪಲ್ಸರಿಯಾಗಿ ಬರುವಂಥ ಕ್ವಶನ್ ಇದು. ಒಂದ್ಸಾರಿ ನೋಡಿ, ಎಕ್ಸ್ಪ್ಲೈನ್ ದ ಕಾನ್ಸೆಪ್ಟ್ ಆಫ್ ಅಗ್ರಿಕಲ್ಚರಲ್ ಇನ್ಕಮ್ ಇನ್ ಡಿಟೇಲ್, ರೈಟ್ ಎ ನೋಟ್ ಆನ್ ಅಗ್ರಿಕಲ್ಚರಲ್ ಇನ್ಕಮ್, ಹೌ ಇಸ್ ಇಟ್ ಟ್ರೀಟೆಡ್ ಫಾರ್ ಟ್ಯಾಕ್ಸೇಷನ್, ಡಿಫೈನ್ ಅಂಡ್ ಎಕ್ಸ್ಪ್ಲೈನ್ ದ ಟರ್ಮ್ ಅಗ್ರಿಕಲ್ಚರಲ್ ಇನ್ಕಮ್, Explain the tax liability of agricultural income with an example. Define and explain agricultural income. Explain the present position with an example. Define and explain agricultural income. Explain with a suitable example how the tax liability of an individual assessee is computed if he has both agricultural and non-agricultural income. ಎಕ್ಸಾಂಪಲ್ಸ್ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಬ್ಲಮ್ ಅನ್ನು ವರ್ಕೌಟ್ ಮಾಡ್ತೇನೆ ನಾನು. ಕ್ವಶನ್ ನಂಬರ್ 6, ರೈಟ್ ಎ ನೋಟ್ ಆನ್ ಅಗ್ರಿಕಲ್ಚರಲ್ ಇನ್ಕಮ್ ಅಂಡ್ ಗಿವ್ ಎಕ್ಸಾಂಪಲ್ ಫಾರ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್ ಫ್ರಮ್ ಲ್ಯಾಂಡ್. 7th, ಗಿವ್ ಎನ್ ಅಕೌಂಟ್ ಆಫ್ ಅಗ್ರಿಕಲ್ಚರಲ್ ಇನ್ಕಮ್. ಇಫ್ ಯು ಅನಲೈಸ್ ದೀಸ್ ಕ್ವಶನ್, ಯು ಕ್ಯಾನ್ ಕಮ್ ಟು ದ ಕನ್ಕ್ಲೂಷನ್ ದಟ್ ದೇರ್ ವಿಲ್ ಬಿ ಒನ್ ಕ್ವಶನ್ ಇನ್ ದ ಎಕ್ಸಾಮ್ ಪೇಪರ್ ರಿಲೇಟಿಂಗ್ ಟು agricultural income. Now we shall know about agricultural income. First of all, we shall know the meaning of agricultural income. According to section 21A of the act, agricultural income means, number 1, any rent or revenue derived from land. Number 2, which is situated in India. And number 3, used for agricultural purposes. Second point, any income derived from land by agricultural operations or processing of the agricultural produce raised or received as rent in time so as to render it fit for the market, or the sale of such produce. Number 3, any income from a farmhouse. Any income from a farmhouse. There are 3 important conditions emerge in order to treat a particular item as agricultural income. They are, number 1, the rent or revenue must be derived from the land. Number 2, the land must be situated in India. Number 3, the land must be used for agricultural purposes. Normally, total income of an individual consists of taxable income as well as exemptible income. Under exemptible income, it normally includes agricultural income. For the income tax point of view, agricultural income exempt from tax. Whatever agricultural income received in India, fully exempt from tax. If agricultural income received outside India, then it is fully taxable. Because of that reason, we have to know clearly the meaning of agricultural income. Agricultural income is nothing but any rent or revenue derived from land which is situated in India
and used for agricultural purposes. Any income derived from processing of the agricultural produce or sale of agricultural produce is or are treated as agricultural income, and any income from a farmhouse is to be considered as agricultural income. ಕನ್ನಡದಲ್ಲಿ ಹೇಳುವುದಾದರೆ ಯಾವ ಆದಾಯ ಅನ್ನುವಂಥದ್ದು ಕೃಷಿ ಮೂಲದಿಂದ ಬಂದಿರುತ್ತವೆಯೋ ಆ ಎಲ್ಲ ಆದಾಯಗಳನ್ನು ಕೃಷಿ ಆದಾಯ ಅಂತ ಕರೀತೇವೆ ನಾವು. ಯಾವುದೇ ಒಂದು ಆದಾಯವನ್ನು ಕೃಷಿ ಆದಾಯ ಅಂತ ಪರಿಗಣಿಸಬೇಕಾದ್ರೆ ಅದು ಕೃಷಿಯಿಂದ ಬಂದಿರಬೇಕು. ಹಾಗೆಯೇ ಆ ಭೂಮಿ ಅನ್ನುವಂಥದ್ದು ಭಾರತದಲ್ಲಿ ಇರಬೇಕು, ಹಾಗೆ ಆ ಆದಾಯ ಅನ್ನುವಂಥದ್ದು ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿರಬೇಕು. ಕೃಷಿ ಚಟುವಟಿಕೆ ಅಂದರೆ ಅದು ಫಸಲನ್ನು ಬೆಳೆಯುವಂಥದ್ದಿರ್ಬೋದು, ಫಸಲನ್ನು ವಿಂಗಡಿಸುವಂಥದ್ದಿರ್ಬೋದು, ಬೆಳೆಯನ್ನು ವಿಂಗಡಿಸುವಂಥದ್ದಿರ್ಬೋದು, ಪ್ರೊಸೆಸಿಂಗ್ ಮಾಡುವಂಥದ್ದಿರ್ಬೋದು, ಹಾಗೆ ಬೆಳೆಯನ್ನು ಮಾರಿ ಹಣವನ್ನು ಪಡೆದುಕೊಂಡಿರುವಂಥದ್ದಿರ್ಬೋದು. ಹಾಗೆಯೇ ಕೃಷಿ ಮನೆ, ಕೃಷಿ ತೋಟ ಅಥವಾ ತೋಟದ ಮನೆಯಿಂದ ಬರುವಂಥ ಆದಾಯವನ್ನು ಸಹ ನಾವು ಏನಂತ ಪರಿಗಣಿಸಬೇಕು, ಕೃಷಿಯಿಂದ ಬಂದಿರುವಂಥ ಆದಾಯ ಅಂತ ಪರಿಗಣಿಸಬೇಕು. ದೀಸ್ ಆರ್ ಸಮ್ ಇನ್ಫಾರ್ಮೇಷನ್ ರಿಲೇಟಿಂಗ್ ಟು ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ಎಕ್ಸಾಂಪಲ್ಸ್ ಆಫ್ ಅಗ್ರಿಕಲ್ಚರಲ್ ಇನ್ಕಮ್, ಇದಕ್ಕೆ ಹೆಚ್ಚು ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ, ನಿಮ್ಗೆ ಗೊತ್ತಾಗತ್ತೆ ಇದು. ನಂಬರ್ ಒನ್, ರೆಂಟ್ ಫ್ರಮ್ ಅಗ್ರಿಕಲ್ಚರಲ್ ಲ್ಯಾಂಡ್, ಎನಿ ರೆಂಟ್ ರಿಸೀವ್ಡ್ ಫ್ರಮ್ ಅಗ್ರಿಕಲ್ಚರಲ್ ಲ್ಯಾಂಡ್ ಈಸ್ ಟು ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ಒಂದು ವೇಳೆ ಯಾವುದೇ ಒಂದು ಕೃಷಿ ಭೂಮಿಯನ್ನು ಬಾಡಿಗೆಗೆ ನೀಡಿದರೆ ಅಥವಾ ಗೇಣಿಗೆ ನೀಡಿದರೆ ಏನು ಗೇಣಿಯನ್ನು ಪಡ್ಕೊಳ್ತಾರೆ ಅದನ್ನು ಏನಂತ ಕರಿತೇವೆ ನಾವು, ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ ಟು, ಪ್ರಾಫಿಟ್ ಆನ್ ಸೇಲ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್ ಆರ್ ದ ಪ್ರೊಡ್ಯೂಸ್ ಆಫ್ಟರ್ ಹಾರ್ವೆಸ್ಟ್ ಬೈ ಎ ಕಲ್ಟಿವೇಟಿಂಗ್ ಓನರ್ ಆರ್ ಟಿನೆಂಟ್ ಆಫ್ ದ ಲ್ಯಾಂಡ್. ಪ್ರಾಫಿಟ್ ಆನ್ ಸೇಲ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್ ಆರ್ ದ ಪ್ರೊಡ್ಯೂಸ್ ಆಫ್ಟರ್ ಹಾರ್ವೆಸ್ಟ್ ಬೈ ಎ ಕಲ್ಟಿವೇಟಿಂಗ್ ಓನರ್ ಆರ್ ಟಿನೆಂಟ್ ಆಫ್ ಲ್ಯಾಂಡ್. ಎನಿ ಇನ್ಕಮ್ ಡಿರೈವ್ಡ್ ಫ್ರಮ್ ದ ಸೇಲ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್ ಈಸ್ ಟು ಬಿ ಕನ್ಸಿಡರ್ಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ಈಗಾಗಲೇ ಬೆಳೆದಿರುವಂಥ ಫಸಲನ್ನು ಮಾರಿ ಏನು ಹಣ ಬರುತ್ತೆ ಅದು ಸಹ ಅಗ್ರಿಕಲ್ಚರಲ್ ಇನ್ಕಮ್ ಆಗಿರುತ್ತೆ. ನಂಬರ್ ತ್ರೀ, ರೆಂಟ್ ಫಾರ್ ಅಗ್ರಿಕಲ್ಚರಲ್ ಲ್ಯಾಂಡ್ ರಿಸೀವ್ಡ್ ಫ್ರಮ್ ಸಬ್ಟಿನೆಂಟ್ಸ್ ಬೈ ಮಾರ್ಟ್ಗೇಜ್ ಇನ್ ಪೊಸೆಷನ್. ಮಾರ್ಟ್ಗೇಜಿಯ ಆಧಾರದ ಮೇಲೆ ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಗೇಣಿಯನ್ನು ಪಡೆದುಕೊಂಡಿದ್ರೆ ಅದು ಸಹ ಅಗ್ರಿಕಲ್ಚರಲ್ ಇನ್ಕಮ್ ಆಗಿರುತ್ತೆ. ನೆಕ್ಸ್ಟ್ ನಂಬರ್ ಫೋರ್, ಕಾಂಪನ್ಸೇಷನ್ ರಿಸೀವ್ಡ್ ಫ್ರಮ್ ಎನ್ ಇನ್ಶೂರೆನ್ಸ್ ಕಂಪನಿ ಫಾರ್ ಡ್ಯಾಮೇಜ್ ಕಾಸ್ಡ್ ಬೈ ಹೇಲ್ ಸ್ಟಾರ್ಮ್ ಟು ದ ಗ್ರೀನ್ ಲೀಫ್ ಫಾರ್ಮಿಂಗ್ ಪಾರ್ಟ್ ಆಫ್ ಅಸೆಸ್ಸೀಸ್ ಟೀ ಗಾರ್ಡನ್. ಹೇಲ್ ಸ್ಟಾರ್ಮ್ ಅಂದರೆ ಆಲಿಕಲ್ಲು ಮಳೆ, ಆಯ್ತಾ? ಆಲಿಕಲ್ಲು ಮಳೆಯಿಂದ ಈ ಟೀ ಗಾರ್ಡನ್, ಟೀ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ ನಷ್ಟ ಉಂಟಾದರೆ ಇನ್ಶೂರೆನ್ಸ್ ಕಂಪನಿಯಿಂದ ಏನು ಪರಿಹಾರವನ್ನು ಪಡ್ಕೊಂಡಿರ್ತಾರೆ ಅದು ಸಹ ಅಗ್ರಿಕಲ್ಚರಲ್ ಇನ್ಕಮ್ ಆಗಿರುತ್ತೆ. ನೆಕ್ಸ್ಟ್ ಒಂದು, ಇನ್ಕಮ್ ಫ್ರಮ್ ಗ್ರೋಯಿಂಗ್ ಫ್ಲವರ್ಸ್ ಆ್ಯಂಡ್ ಕ್ರೀಪರ್ಸ್. ಓಕೆ, ಹೂಗಳಿರ್ಬೋದು, ಬಳ್ಳಿಗಳನ್ನು ಬೆಳೆಸಿ ಅದರಿಂದ ಏನು ಆದಾಯವನ್ನು ಪಡ್ಕೊಳ್ತಾರೆ ಅದು ಸಹ ಅಗ್ರಿಕಲ್ಚರಲ್ ಇನ್ಕಮ್ ಆಗಿರುತ್ತೆ. ನೆಕ್ಸ್ಟ್, ಸ್ಯಾಲರಿ ರಿಸೀವ್ಡ್ ಬೈ ಎ ಪಾರ್ಟ್ನರ್ ಫಾರ್ ರೆಂಡರಿಂಗ್ ಸರ್ವಿಸಸ್ ಟು ಎ ಫರ್ಮ್ ವಿಚ್ ಈಸ್ ಎಂಗೇಜ್ಡ್ ಇನ್ ಅಗ್ರಿಕಲ್ಚರ್. ಒಂದು ವೇಳೆ ಇಫ್ ಎನಿ ಪಾರ್ಟ್ನರ್ಶಿಪ್ ಫರ್ಮ್ ಎಂಗೇಜ್ಡ್ ಇನ್ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್, ಇಫ್ ಪಾರ್ಟ್ನರ್ ರಿಸೀವ್ಸ್ ಸ್ಯಾಲರಿ ಫ್ರಮ್ ಎ ಫರ್ಮ್ ರಿಲೇಟಿಂಗ್ ಟು ಅಗ್ರಿಕಲ್ಚರಲ್ ಆಕ್ಟಿವಿಟಿ, ದೆನ್ ದ ಸ್ಯಾಲರಿ ರಿಸೀವ್ಡ್ ಬೈ ಎ ಪಾರ್ಟ್ನರ್ ಫಾರ್ ರೆಂಡರಿಂಗ್ ಸರ್ವಿಸ್ ಟು ಎ ಫರ್ಮ್ ವಿಚ್ ಈಸ್ ಎಂಗೇಜ್ಡ್ ಇನ್ ಅಗ್ರಿಕಲ್ಚರ್ ಈಸ್ ಟು ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ ಸೆವೆನ್, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ರಿಸೀವ್ಡ್ ಬೈ ಎ ಪಾರ್ಟ್ನರ್ ಫ್ರಮ್ ದ ಫರ್ಮ್ ಎಂಗೇಜ್ಡ್ ಇನ್ ಅಗ್ರಿಕಲ್ಚರಲ್ ಆಪರೇಷನ್. ವಾಟ್ ಎವರ್ ಕ್ಯಾಪಿಟಲ್ ಇನ್ವೆಸ್ಟೆಡ್ ಬೈ ಎ ಪಾರ್ಟ್ನರ್ for the firm relating to agricultural operation and received interest on capital shall be treated as agricultural income.
ಒಂದು ವೇಳೆ ಯಾವುದೇ ಒಂದು ಪಾಲುದಾರಿಕೆ ಸಂಸ್ಥೆ ಇರಬಹುದು, ಕೃಷಿ ಚಟುವಟಿಕೆಗಳನ್ನು ನಡೆಸ್ತಾ ಇದ್ರೆ ಏನು ಬಂಡವಾಳವನ್ನು ಹೂಡಿದ್ದಾರೆ ಪಾಲುದಾರರು, ಅದಕ್ಕೆ ಸಂಬಂಧಪಟ್ಟಂತೆ ಬಡ್ಡಿಯನ್ನ ಸ್ವೀಕರಿಸಿದ್ರೆ ಅಥವಾ ಸ್ಯಾಲರಿಯನ್ನು ಸ್ವೀಕರಿಸಿದ್ರೆ, ಪಾಯಿಂಟ್ ನಂಬರ್ 6 ಮತ್ತೆ 7 ಸಂಬಂಧಪಟ್ಟಂತೆ, ಆ ಒಂದು ಆದಾಯವನ್ನ ಕೃಷಿ ಮೂಲದಿಂದ ಬಂದಿರುವಂತಹ ಆದಾಯ ಅಂತ ತಿಳ್ಕೊಳ್ಬೇಕು, ಅಗ್ರಿಕಲ್ಚರಲ್ ಇನ್ಕಮ್ ಅಂತ ತಿಳ್ಕೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್ ನಂಬರ್ 8, ಇನ್ಕಮ್ ಫ್ರಮ್ ಹಾರ್ಟಿಕಲ್ಚರ್, ಫ್ಲೋರಿಕಲ್ಚರ್, ಆರ್ಚರ್ಡ್ಸ್ ಎಕ್ಸೆಟ್ರಾ, ತೋಟಗಾರಿಕೆಯಿಂದ ಬರುವಂತಹ ಆದಾಯಗಳು ಎಲ್ಲವೂ ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ನಂಬರ್ 9, ಇನ್ಕಮ್ ಫ್ರಮ್ ಕನ್ವರ್ಷನ್ ಆಫ್ ಟಿಂಬರ್ ಇನ್ ಟು ಪ್ಲ್ಯಾಂಕಿಂಗ್, ಎನಿ ಇನ್ಕಮ್ ಡಿರೈವ್ಡ್ ಫ್ರಮ್ ಕನ್ವರ್ಷನ್ ಆಫ್ ಟಿಂಬರ್ ಇನ್ ಟು ಪ್ಲ್ಯಾಂಕಿಂಗ್ ಶಲ್ ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ಅಂದರೆ ಮರವನ್ನ ದಿಮ್ಮಿಗಳನ್ನ ಮರದ ದಿಮ್ಮಿಗಳನ್ನ ಹಲಗೆಗಳನ್ನಾಗಿ ಮಾಡಿ ಮಾರಾಟ ಮಾಡಿದ್ರೆ ಅದರಿಂದ ಬರುವಂತಹ ಆದಾಯಗಳನ್ನ ಏನಂತ ಕರಿತೇವೆ ನಾವು, ಅಗ್ರಿಕಲ್ಚರಲ್ ಇನ್ಕಮ್. ಕನ್ವರ್ಷನ್ ಆಫ್ ಕೋಕೋನಟ್ಸ್ ಇನ್ ಟು ಕೋಪ್ರಾ ಆ್ಯಂಡ್ ರೆಟ್ಟಿಂಗ್ ಹಸ್ಕ್, ತೆಂಗಿನಕಾಯಿಯನ್ನ ಕೊಬ್ಬರಿಯನ್ನಾಗಿ ಮಾಡಿ ಮಾರಾಟ ಮಾಡಿದ್ರೆ, ತೆಂಗಿನಕಾಯಿ ಸಿಪ್ಪೆಯನ್ನ ಮಾರಾಟ ಮಾಡಿದರೆ ಅದರಿಂದ ಬರುವಂತಹ ಆದಾಯವನ್ನ ಅಗ್ರಿಕಲ್ಚರಲ್ ಇನ್ಕಮ್ ಅಂತ ಟ್ರೀಟ್ಮೆಂಟ್ ಮಾಡಬೇಕು. ಇನ್ಕಮ್ ಫ್ರಮ್ ಸೇಲ್ ಆಫ್ ಮಲ್ಬೆರಿ ಲೀವ್ಸ್ ಗ್ರೋನ್ ಆನ್ ಅಗ್ರಿಕಲ್ಚರಲ್ ಲ್ಯಾಂಡ್, ಕೃಷಿ ಭೂಮಿಯಲ್ಲಿ ಈ ರೇಷ್ಮೆ ಹುಳುಗಳಿಗೆ ಸಂಬಂಧಪಟ್ಟಂತೆ ಹಿಪ್ಪು ನೇರಳೆ ಗಿಡಗಳನ್ನು ಸಾಕ್ತಾರೆ, ಆ ಒಂದು ಹಿಪ್ಪು ನೇರಳೆಗಳ ಎಲೆಗಳನ್ನು ಮಾರಿ ಏನು ಆದಾಯ ಬರುತ್ತೆ ಅದು ಏನಾಗಿರುತ್ತೆ, ಅಗ್ರಿಕಲ್ಚರಲ್ ಇನ್ಕಮ್. ಇನ್ಕಮ್ ಫ್ರಮ್ ಸೇಲ್ ಆಫ್ ಮಲ್ಬೆರಿ ಲೀವ್ಸ್. ಇನ್ಕಮ್ ಫ್ರಮ್ ಫಾರ್ಮ್ ಹೌಸ್, ಐ ಆಲ್ರೆಡಿ ಎಕ್ಸ್ಪ್ಲೈನ್ ದಿಸ್ ಒನ್, ತೋಟದ ಮನೆಯ ಆದಾಯ ಅಗ್ರಿಕಲ್ಚರಲ್ ಇನ್ಕಮ್. ಇನ್ಕಮ್ ಫ್ರಮ್ ಸ್ಯಾಪ್ಲಿಂಗ್ಸ್ ಆರ್ ಸೀಡಿಂಗ್ಸ್, ಓಕೆ, ಇಫ್ ಎನ್ ಇಂಡಿವಿಜುವಲ್ ಎಂಗೇಜ್ಡ್ ಇನ್ ಗ್ರೀನ್ ಹೌಸ್ ಫಾರ್ಮಿಂಗ್ ಆ್ಯಂಡ್ ಡೂಯಿಂಗ್ ಆಕ್ಟಿವಿಟೀಸ್ ರಿಲೇಟಿಂಗ್ ಟು ಸ್ಯಾಪ್ಲಿಂಗ್ಸ್ ಆರ್ ಸೀಡಿಂಗ್ಸ್, ವಾಟ್ ಎವರ್ ಇನ್ಕಮ್ ಡಿರೈವ್ಡ್ ಫ್ರಮ್ ದ್ಯಾಟ್ ಆಕ್ಟಿವಿಟಿ ಶಲ್ ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ಹಸಿರು ಮನೆಯಲ್ಲಿ ಈ ಸಣ್ಣ ಸಣ್ಣ ಸಸಿಗಳನ್ನು ಬೆಳೆಸುವಂತಹ ಕಾರ್ಯಗಳನ್ನು ಕೆಲವರು ಮಾಡ್ತಾರೆ, ಆಯ್ತಾ, ಆ ಕಾರ್ಯದಿಂದ ಬರುವಂತಹ ಆದಾಯಗಳನ್ನು ಏನಂತ ಕರಿತೇವೆ ನಾವು, ಅಗ್ರಿಕಲ್ಚರಲ್ ಇನ್ಕಮ್ ಅಂತ ಕರಿತೇವೆ ನಾವು. ದೀಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ಎಕ್ಸಾಂಪಲ್ಸ್ ಆಫ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ 1, ಇಂಟ್ರೆಸ್ಟ್ ಆನ್ ಏರಿಯರ್ಸ್ ಆಫ್ ರೆಂಟ್ ಇನ್ ರೆಸ್ಪೆಕ್ಟ್ ಆಫ್ ಅಗ್ರಿಕಲ್ಚರಲ್ ಲ್ಯಾಂಡ್. ಏರಿಯರ್ಸ್ ಆಫ್ ರೆಂಟ್ ಮೀನ್ಸ್ ರೆಂಟ್ ಡ್ಯೂ ಬಟ್ ನಾಟ್ ರಿಸೀವ್ಡ್, ರೆಂಟ್ ಡ್ಯೂ ಬಟ್ ನಾಟ್ ರಿಸೀವ್ಡ್, ಅಂದ್ರೆ ಗೇಣಿ ಬರ್ಲಿಕ್ಕಿದೆ ಆದ್ರೆ ಇನ್ನು ಬರ್ಲಿಲ್ಲ. ಒಂದು ವೇಳೆ ಗೇಣಿ ಬರದೇ ಇದ್ರೆ ಅದರ ಮೇಲೆ ಏನ್ ಮಾಡ್ತಾರೆ, ಓನರ್ ಆಫ್ ದ ಲ್ಯಾಂಡ್ ಏನ್ ಮಾಡ್ತಾನೆ, ಬಡ್ಡಿನ ವಿಧಿಸ್ತಾನೆ. ಓಕೆ, ಆ ಇಂಟ್ರೆಸ್ಟ್ ಆನ್ ಏರಿಯರ್ಸ್ ಆಫ್ ರೆಂಟ್ ಇನ್ ರೆಸ್ಪೆಕ್ಟ್ ಆಫ್ ಅಗ್ರಿಕಲ್ಚರಲ್ ಲ್ಯಾಂಡ್ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನಾನ್ ಅಗ್ರಿಕಲ್ಚರಲ್ ಇನ್ಕಮ್ ಮೀನ್ಸ್ ಬಿಸ್ನೆಸ್ ಇನ್ಕಮ್, ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ಮೆಂಟ್ ಮಾಡಬೇಕು. ನೆಕ್ಸ್ಟ್ ನಂಬರ್ 2, ಇನ್ಕಮ್ ಫ್ರಮ್ ಸಾಲ್ಟ್ ಪ್ರೊಡ್ಯೂಸ್ಡ್ ಬೈ ಫ್ಲಡ್ಡಿಂಗ್ ದ ಲ್ಯಾಂಡ್ ವಿತ್ ಸೀ ವಾಟರ್. ಇಫ್ ದ ಓನರ್ ಆಫ್ ದ ಅಗ್ರಿಕಲ್ಚರ್ ಲ್ಯಾಂಡ್ ಎಂಗೇಜ್ಡ್ ಇನ್ ಆಕ್ಟಿವಿಟಿ ಆಫ್ ಪ್ರೊಡ್ಯೂಸಿಂಗ್ ಸಾಲ್ಟ್ ಬೈ ಫ್ಲಡ್ಡಿಂಗ್ ದ ಲ್ಯಾಂಡ್ ವಿತ್ ಸೀ ವಾಟರ್, ವಾಟ್ ಎವರ್ ಇನ್ಕಮ್ ರಿಸೀವ್ಡ್ ಫ್ರಮ್ ದ ಸೇಲ್ ಆಫ್ ಸಾಲ್ಟ್ ಶಲ್ ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ಒಂದು ವೇಳೆ ಕೃಷಿ ಭೂಮಿಯಲ್ಲಿ ಉತ್ಪನ್ನ ಉತ್ಪಾದನೆ ಮಾಡುವ ಚಟುವಟಿಕೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತೊಡಗಿಕೊಂಡಿದ್ರೆ, ಅಂದರೆ ಓನರ್ ಆಫ್ ದ ಲ್ಯಾಂಡ್, ಆಯ್ತಾ, ವಾಟ್ ಎವರ್ ಇನ್ಕಮ್ ರಿಸೀವ್ಡ್ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ 3, ಪ್ರಾಫಿಟ್ ಅಕ್ರೂಯಿಂಗ್ ಫ್ರಮ್ ದ ಪರ್ಚೇಸ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್ ಆ್ಯಂಡ್ ರೀಸೇಲ್ ಆಫ್ ಇಟ್ ಆಫ್ಟರ್ ಹಾರ್ವೆಸ್ಟ್ ಬೈ ಎ ಮರ್ಚೆಂಟ್ ಹ್ಯಾವಿಂಗ್ ನೋ ಇಂಟ್ರೆಸ್ಟ್ ಇನ್ ಲ್ಯಾಂಡ್. ಪ್ರಾಫಿಟ್ ಅಕ್ರೂಯಿಂಗ್ ಫ್ರಮ್ ದ ಪರ್ಚೇಸ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್, ಇಫ್ ಎನ್ ಇಂಡಿವಿಜುವಲ್ ಎಂಗೇಜ್ಡ್ ಇನ್ ಪರ್ಚೇಸಿಂಗ್ ಆಫ್ ಸ್ಟ್ಯಾಂಡಿಂಗ್ ಕ್ರಾಪ್ ಆ್ಯಂಡ್ ರೀಸೇಲ್ ಇಟ್ ಆಫ್ಟರ್ ಹಾರ್ವೆಸ್ಟ್ ಬೈ ಎ ಮರ್ಚೆಂಟ್ ಹ್ಯಾವಿಂಗ್ ನೋ ಇಂಟ್ರೆಸ್ಟ್ ಇನ್ ಲ್ಯಾಂಡ್ ಈಸ್ ಟು ಬಿ ಟ್ರೀಟೆಡ್ ಆಸ್
ನಾನ್ ಅಗ್ರಿಕಲ್ಚರಲ್ ಇನ್ಕಮ್, ಒಂದು ವೇಳೆ ಯಾವುದೇ ಒಬ್ಬ ವ್ಯಕ್ತಿ ಇರಬಹುದು ಈಗಾಗಲೇ ಕೃಷಿ ಭೂಮಿಯಲ್ಲಿ ಬೆಳೆದಿರುವಂಥ ಫಸಲನ್ನು ಬೇರೆಯವರಿಂದ ಲಾಭದ ಉದ್ದೇಶದಿಂದ ಖರೀದಿ ಮಾಡಿದರೆ, ಅದನ್ನು ಕಟಾವು ಮಾಡಿ ಲಾಭವನ್ನು ಗಳಿಸಿದರೆ ಅಂತಹ ಇನ್ಕಮನ್ನು ಏನಂತ ಟ್ರೀಟ್ಮೆಂಟ್ ಮಾಡಬೇಕು? ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ನಂಬರ್ ಫೋರ್, ಇನ್ಕಮ್ ಫ್ರಮ್ ಸೇಲ್ ಆಫ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ರಿಸೀವ್ಡ್ ಬೈ ವೇ ಆಫ್ ಪ್ರೈಸ್ ಫಾರ್ ವಾಟರ್ ಸಪ್ಲೈ ಟು ಲ್ಯಾಂಡ್. ಇಫ್ ಎನ್ ಇಂಡಿವಿಜುವಲ್ ಸಪ್ಲೈಡ್ ವಾಟರ್ ಟು ಲ್ಯಾಂಡ್ ಆಫ್ ಥರ್ಡ್ ಪಾರ್ಟಿ ಆ್ಯಂಡ್ ಅಮೌಂಟ್ ರಿಸೀವ್ಡ್ ಫ್ರಮ್ ದ್ಯಾಟ್ ಪಾರ್ಟಿ ಶಲ್ ಬಿ ಟ್ರೀಟೆಡ್ ಆಸ್ ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ನಂಬರ್ ಫೈವ್, ಕಮಿಷನ್ ಅರ್ನ್ಡ್ ಬೈ ದ ಲ್ಯಾಂಡ್ ಲಾರ್ಡ್ ಫಾರ್ ಸೆಲ್ಲಿಂಗ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಆಫ್ ಇಸ್ ಟಿನೆಂಟ್. ಒಂದು ವೇಳೆ ಭೂ ಮಾಲೀಕ ಯಾವ ಭೂಮಿಯನ್ನು ಗೇಣಿಗೆ ನೀಡಿದ್ದಾನೆ, ಆ ಜಾಗದಲ್ಲಿ ಬೆಳೆದಿರುವಂತಹ ಫಸಲನ್ನು ಕಟಾವು ಮಾಡಿ ಕಮಿಷನನ್ನು ಪಡ್ಕೊಂಡಿದ್ರೆ, ಕಟಾವು ಮಾಡಿ ಅದನ್ನು ಮಾರಿ ಬಾಡಿಗೆದಾರನಿಂದ ಅಂದರೆ ಗೇಣಿದಾರನಿಂದ ಕಮಿಷನನ್ನು ಪಡ್ಕೊಂಡಿದ್ರೆ, ಓಕೆ, ದ್ಯಾಟ್ ಕಮಿಷನ್ ಈಸ್ ಟು ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ಕಮಿಷನ್ ಅರ್ನ್ಡ್ ಬೈ ದ ಲ್ಯಾಂಡ್ ಲಾರ್ಡ್ ಫಾರ್ ಸೆಲ್ಲಿಂಗ್ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಆಫ್ ಇಸ್ ಟಿನೆಂಟ್. ನಂಬರ್ ಸಿಕ್ಸ್, ಇನ್ಕಮ್ ಡಿರೈವ್ಡ್ ಫ್ರಮ್ ಲ್ಯಾಂಡ್ ಲೆಟ್ ಔಟ್ ಫಾರ್ ಸ್ಟೋರಿಂಗ್ ಕ್ರಾಪ್ಸ್. ಇಫ್ ಆನ್ ಇಂಡಿವಿಜುವಲ್ ಲೆಟ್ ಔಟ್ ಹಿಸ್ ಲ್ಯಾಂಡ್ ಟು ಸ್ಟೋರ್ ಕ್ರಾಪ್ಸ್ ಆಫ್ ಥರ್ಡ್ ಪಾರ್ಟಿ ಆ್ಯಂಡ್ ಇನ್ಕಮ್ ರಿಸೀವ್ಡ್ ಫ್ರಮ್ ದ್ಯಾಟ್ ಪಾರ್ಟಿ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ ಸೆವೆನ್, ಇನ್ಕಮ್ ಫ್ರಮ್ ಫಿಶರೀಸ್ ಮೀನುಗಾರಿಕೆಯಿಂದ ಬರುವಂಥ ಆದಾಯ ನಾನ್ ಅಗ್ರಿಕಲ್ಚರಲ್ ಇನ್ಕಮ್, ಬಿಸ್ನೆಸ್ ಇನ್ಕಮ್ ಅದು ನೋಡಿಕೊಳ್ಳಿ. ಇನ್ಕಮ್ ಫ್ರಮ್ ಸ್ಟೋನ್ ಕ್ವಾರೀಸ್, ಓಕೆ, ಲ್ಯಾಟ್ರೇಟ್ ಸ್ಟೋನ್ ಇರ್ಬೋದು, ವಾಟ್ ಎವರ್ ಇಟ್ ಮೇ ಬಿ, ಓಕೆ. ಒಂದು ವೇಳೆ ಯಾವುದೇ ಒಂದು ಭೂಮಿಯನ್ನು, ಕೃಷಿ ಭೂಮಿಯನ್ನು ಗಣಿಗಾರಿಕೆ ನೀಡಿದರೆ ಅದರಿಂದ ಬರುವಂಥ ಇನ್ಕಮನ್ನು ನೀವೇನು ತಿಳ್ಕೊಳ್ಬೇಕು, ನಾನ್ ಅಗ್ರಿಕಲ್ಚರಲ್ ಇನ್ಕಮ್ ಅಥವಾ ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ಮೆಂಟ್ ಮಾಡಬೇಕು. ನೆಕ್ಸ್ಟ್ ಸೇಮ್, ರಾಯಲ್ಟಿ ಇನ್ಕಮ್ ಆಫ್ ಮೈನ್ಸ್, ಸೇಮ್ ಪಾಯಿಂಟ್ ನಂಬರ್ 18 ಹಾಗೆ ಇದು, ರಾಯಲ್ಟಿ ಇನ್ಕಮ್ ಆಫ್ ಮೈನ್ಸ್. ಓಕೆ, ಇಫ್ ಲ್ಯಾಂಡ್ ಲೆಟ್ ಔಟ್ ಟು ಥರ್ಡ್ ಪಾರ್ಟಿ ಫಾರ್ ಮೈನಿಂಗ್ ಪರ್ಪಸ್ ಆ್ಯಂಡ್ ರಾಯಲ್ಟಿ ರಿಸೀವ್ಡ್ ಫ್ರಮ್ ದ್ಯಾಟ್ ಪಾರ್ಟಿ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ 10, ಇನ್ಕಮ್ ಫ್ರಮ್ ಬಟರ್ ಆ್ಯಂಡ್ ಚೀಸ್ ಮೇಕಿಂಗ್, ಯುನೋ, ಓಕೆ. ನಂಬರ್ 11, ಇನ್ಕಮ್ ಫ್ರಮ್ ಪೌಲ್ಟ್ರಿ ಫಾರ್ಮಿಂಗ್, ಕೋಳಿ ಸಾಕಣೆ ಮಾಡ್ತಾರಲ್ವಾ ಅದು ಬಿಸ್ನೆಸ್ ಇನ್ಕಮ್. ಇನ್ಕಮ್ ಫ್ರಮ್ ಮಾರ್ಕೆಟ್ಸ್, ಇನ್ಕಮ್ ಫ್ರಮ್ ಮಾರ್ಕೆಟ್ ಮೀನ್ಸ್ ಸೇಲ್ ಆಫ್ ಗೂಡ್ಸ್ ಇನ್ ದ ಮಾರ್ಕೆಟ್ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಬಿಸ್ನೆಸ್ ಇನ್ಕಮ್, ಸಾರಿ, ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್, ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ಒನ್, ನಂಬರ್ 13, ಇನ್ಕಮ್ ಫ್ರಮ್ ಸೆಲ್ಫ್ ಗ್ರೋನ್ ಗ್ರಾಸ್ ಟ್ರೀಸ್ ಆರ್ ಬ್ಯಾಂಬೂಸ್, ಓಕೆ. ಇನ್ಕಮ್ ಫ್ರಮ್ ಸೆಲ್ಫ್ ಗ್ರೋನ್ ಗ್ರಾಸ್ ಆರ್ ಟ್ರೀಸ್ ಆರ್ ಬ್ಯಾಂಬೂಸ್, ಕಟ್ಟಿಂಗ್ ಆಫ್ ಸೆಲ್ಫ್ ಕಟ್ಟಿಂಗ್ ಆ್ಯಂಡ್ ಸೆಲ್ಲಿಂಗ್ ಆಫ್ ಸೆಲ್ಫ್ ಗ್ರೋನ್ ಗ್ರಾಸ್ ಟ್ರೀಸ್ ಆರ್ ಬ್ಯಾಂಬೂಸ್ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ಹುಲ್ಲನ್ನು ಕಟಾವು ಮಾಡುವಂಥದ್ದು, ಅದನ್ನು ಮಾರುವಂಥದ್ದು ಇರ್ಬೋದು, ಓಕೆ, ನೈಸರ್ಗಿಕವಾಗಿ ಬೆಳೆದಿರುವಂಥ ಮರವನ್ನು ಕಟ್ ಮಾಡಿ ಅಥವಾ ಬ್ಯಾಂಬೂಸ್ ಇರ್ಬೋದು ಕಟ್ ಮಾಡಿ ಮಾರಾಟ ಮಾಡಿದರೆ ಏನು ಇನ್ಕಮ್ ಬರುತ್ತೆ, ಅದು ನಾನ್ ಅಗ್ರಿಕಲ್ಚರಲ್ ಇನ್ಕಮ್, ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ಮೆಂಟ್ ಮಾಡಬೇಕು. ನೆಕ್ಸ್ಟ್ ನಂಬರ್ 14, ಇನ್ಕಮ್ ಫ್ರಮ್ ಡೈರಿ ಫಾರ್ಮಿಂಗ್, ಹೈನುಗಾರಿಕೆಯಿಂದ ಬರುವಂಥ ಆದಾಯ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನೆಕ್ಸ್ಟ್ ನಂಬರ್ 15, ಇನ್ಕಮ್ ಫ್ರಮ್ ಬ್ರೀಡಿಂಗ್ ಆ್ಯಂಡ್ ರೇರಿಂಗ್ ಲೈವ್ ಸ್ಟಾಕ್, ಬ್ರೀಡಿಂಗ್ ಆ್ಯಂಡ್ ರೇರಿಂಗ್ ಆಫ್ ಶೀಪ್, ಗೋಟ್, ಕೌ ಆ್ಯಂಡ್ ಕಾಫ್, ವಾಟ್ ಎವರ್ ಇಟ್ ಮೇ ಬಿ, ಓಕೆ, ಶಲ್ ಬಿ ಟ್ರೀಟೆಡ್ ಆಸ್ ಇನ್ಕಮ್ ಫ್ರಮ್ ಬಿಸ್ನೆಸ್. ನೆಕ್ಸ್ಟ್ ನಂಬರ್ 17,
income from agricultural land situated outside India. Any income derived from the agricultural land which is situated outside India shall be treated as non-agricultural income or business income. For example, income received from the land situated in Sri Lanka shall be treated as non-agricultural income or business income. Next, number 18. Prize received from the government for higher yield. If an individual or if a farmer receives prize from the government for higher yield, then it is to be treated as non-agricultural income. Number 19. Receipt from TV serial shooting in farmhouse. ತೋಟದ ಮನೆಯಲ್ಲಿ ಟಿವಿ ಸೀರಿಯಲ್ ಶೂಟ್ ಮಾಡ್ತಾರೆ ಅಥವಾ ಯಾವುದೋ ಒಂದು ಫಿಲ್ಮಿಗೆ ಸಂಬಂಧಪಟ್ಟಂತೆ ಅಲ್ಲಿ ಕೆಲವೊಂದು ಆಕ್ಟಿವಿಟೀಸ್ ಆಗತ್ತೆ. ಓಕೆ, ವಾಟ್ ಎವರ್ ಇನ್ಕಮ್ ರಿಸೀವ್ಡ್ ಬೈ ದ ಓನರ್ ಆಫ್ ದ ಫಾರ್ಮ್ ಹೌಸ್ ಶಲ್ ಬಿ ಟ್ರೀಟೆಡ್ ಆಸ್ ನಾನ್ ಅಗ್ರಿಕಲ್ಚರಲ್ ಇನ್ಕಮ್. ನಂಬರ್ 20. ಇನ್ಕಮ್ ಫ್ರಮ್ ದ ಸೇಲ್ ಆಫ್ ಅರ್ತ್ ಫಾರ್ ಬ್ರಿಕ್ ಮೇಕಿಂಗ್. Income from the sale of earth for brick making. If land, agricultural land, let out to somebody or given to somebody for taking mud for the purpose of producing tiles or brick making, and whatever income received from that party shall be treated as non-agricultural income. ಓಕೆ, ಒಂದು ವೇಳೆ ಯಾವುದೇ ಒಂದು ಕೃಷಿ ಭೂಮಿ ಇರಬಹುದು, ಇಟ್ಟಿಗೆಯನ್ನು ತಯಾರಿಸಲಿಕ್ಕೆ ಅಥವಾ ಹಂಚನ್ನು ತಯಾರಿಸಲಿಕ್ಕೆ ಬೇಕಾಗುವಂಥ ರಾ ಮೆಟೀರಿಯಲ್ಸನ್ನು ಒದಗಿಸಲಿಕ್ಕೆ ಭೂಮಿಯನ್ನು ನೀಡಿದರೆ ಅದರಿಂದ ಬರುವಂತಹ ಆದಾಯವನ್ನು ಏನಂತ ತಿಳ್ಕೊಳ್ಬೇಕು ನೀವು, ಇನ್ಕಮ್ ಫ್ರಮ್ ಬಿಸ್ನೆಸ್ ಅಂತ ತಿಳ್ಕೊಳ್ಬೇಕು. ದೀಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಅಗ್ರಿಕಲ್ಚರಲ್ ಇನ್ಕಮ್. ಥ್ಯಾಂಕ್ ಯು.